Hello students, welcome to the chemistry class. In today's video, I am going to explain the important topics of solid state chapter, that is calculation of number of particles per unit cell and close packed structures. We know that there are different kinds of unit cells, but here we are going to calculate the number of atoms present in simple cubic, body centered cubic and face centered cubic unit cell. Illi particular agi simple cubic BCC matta FCC dolagade number of atoms est ida anta heli calculate martta hogbeku. Hoda, in that first one is simple cubic unit cell. ओके सिंपल क्यूबिक यूनिट सेल तक अदरली नंबर आफ् पार्टिकल्स एस्टिरुत्ते अंत हेळि क्याल्कुलेट माडबेकागुत्ते. वी नो दैट सिंपल क्यूबिक यूनिट सेल देर आर् एट पार्टिकल्स प्रेजेंट एट दि एट कॉर्नर्स. सो पार्टिकल्स इट मे बी अटम्स अयॉन्स आर् मॉलिक्यूल्स. पार्टिकल अटम इरबहुदु अथवा अयॉन्स इरबहुदु अथवा मॉलिक्यूल्स कूड इरबहुदु. ओके so they are asking exactly how many number of atoms are present in this cube. So naave en ankotivi 8 corners ida hagagi 8 atoms ida ante ankonthivi, but it's wrong. Actually yak antantandre one solid anta tagondre onde cell irodilla alli. So there are number of cells repeatedly joined to form a lattice. Here they are giving only one portion, that is one unit cell kotbitta adra eshtu atoms adu ante calculate madlikke helidara. Hoda, so crystal lattice antandre adrolagade number of unit cells join agirthav. Hoda, so ee crystal lattice olagade 8 atoms adu ee unit cell olagade 8 atoms are present at the all the 8 corners. Hoda, so one corner atom idenagide antandre it doesn't belongs to this cube. It does not belongs to this cube only, idu idukke matra simita alla. It belongs to 8 other unit cells. Idenagirtantandre innu 8 unit cell jothege enagirtantandre share maartta irutte. Hoda, so in primitive cells each corner atom shares between 8 other unit cells. Hoda, so yav tar antandre suppose ee obbanu ibru friends idara antu adralli obbanu yen madirtane coffee kudiyakke hogirtane. So avanatra ond coffee agavashtu duddu ittu avan ond coffee order madkond kudita irtane. Sudden agi avan friend kuda alli bandu bidtane, close friend bit kuda kudiyakke agudilla. Higagi yen madtane avanu ond coffee ne yen madtane ಶೇರ್ ಮಾಡಿಬಿಟ್ಟು ಇಬ್ರು ಕುಡಿತಾರೆ. ಹಾಗಾಗಿ ಅದನ್ನ ಏನಂತ ಬರೀತೀವಿ 1/2. ಹೌದಾ, 1/2 ಅಂತ ಹೇಳಿ ಬರಿತಾ ಹೋಗ್ತೀವಿ. ಅದೇ ತರ ಒನ್ ಆಟಮ್ 8 ಯೂನಿಟ್ ಸೆಲ್ ದಚ್ಚು ಶೇರ್ ಮಾಡ್ತು ಅಂತಂದ್ರೆ ಅದನ್ನ ಏನಂತ ಬರಿತಾ ಹೋಗ್ತೀವಿ 1/8. ಒಂದು ಕಾರ್ನರ್ ಆಟಮ್ 1/8 ಶೇರ್ ಮಾಡ್ತು ಅಂತಂದ್ರೆ ಇಲ್ಲಿ ಟೋಟಲ್ ಎಷ್ಟು ಕಾರ್ನರ್ ಆಟಮ್ಸ್ ಇದಾವು? ಟೋಟಲಿ 8 ಕಾರ್ನರ್ ಆಟಮ್ಸ್ ಇದಾವು. ಸೋ 8 ಕಾರ್ನರ್ ಆಟಮ್ಸ್ ಅಂದ್ರೆ ದಟ್ ಇಸ್ 1/8 1/8 टाइम्स 1/8 ಬರ್ದು ಅಂತಂದ್ರೆ सो ಇದನ್ನ ಆಡ್ ಮಾಡಬೇಕು. 1/8 प्लस 1/8 प्लस 1/8 प्लस 1/8 ಅನ್ನೆಲ್ಲ ಆಡ್ ಮಾಡ್ತಾ ಹೋದಾಗ ನಮಗೆ ಏನು ಸಿಗುತ್ತೆ? ನಂಬರ್ ಆಫ್ ಆಟಮ್ ಪ್ರೆಸೆಂಟ್ ಅಂತ ಸಿಗುತ್ತೆ. ಸೋ ಅದನ್ನ ಶಾರ್ಟ್ಕಟ್ ಆಗಿ ಮ್ಯಾಥಮೆಟಿಕಲ್ ಆಗಿ ಶಾರ್ಟ್ಕಟ್ ಆಗಿ ಮಾಡಿ ಅದು ಏನು ಅಂತ ಮಾಡಿದೀವಿ ಅಂತಂದ್ರೆ ಟೋಟಲ್ ನಂಬರ್ ಆಫ್ ಆಟಮ್ಸ್ ಇನ್ 1 ಯೂನಿಟ್ ಸೆಲ್ ಇಸ್ ಈಕ್ವಲ್ಸ್ ಟು number of corners, that is 8 into each corner atom shares 1/8. 8 into 1/8, that is equals to 1. Total est atoms idavu ee simple cubic unit cell olagade 1 atom present ide annanga aitu. Okay, this is about simple cubic unit cell. And next one, body centered cubic cell. So body centered unit cell consisting of 8
atoms at 8 corners and one atom at the center of the cell. ಈ cell ನೋಡ್ರಿ 8 atoms 8 corner ಮೇಲೆ ಇದಾವೆ, ಆಮೇಲೆ ಒನ್ ಆಟಮ್ ಸೆಂಟರ್ ಆಫ್ ದ ಸೆಲ್ ಕೂಡ ಪ್ರೆಸೆಂಟ್ ಇದೆ. ಇಯರ್ ಆಲ್ಸೋ ಸೇಮ್, ಈಚ್ ಕಾರ್ನರ್ ಆಟಮ್ ಶೇರ್ಡ್ ಬಿಟ್ವೀನ್ 8 ಅದರ್ ಯೂನಿಟ್ ಸೆಲ್ಸ್. ಬೇರೆ 8 ಯೂನಿಟ್ ಸೆಲ್ ಜೊತೆ ಶೇರ್ ಮಾಡ್ಕೋತಾವೆ. ದಟ್ ಈಸ್ 8 ಇಂಟು 1/8, ಸೊ ದಟ್ ಈಸ್ ಈಕ್ವಲ್ಸ್ ಟು 1. ನೆಕ್ಸ್ಟ್, ಸೊ ಇದ್ರ ಜೊತೆಗೆ ಏನಿದೆ, ಒನ್ ಬಾಡಿ ಸೆಂಟರ್ಡ್ ಆಟಮ್ ಇದೆ. ಸೊ ಬಾಡಿ ಸೆಂಟರ್ಡ್ ಆಟಮ್ ಅಂತಂದರೆ ಇದು ಏನು ಮಾಡುತ್ತೆ ಅಂದರೆ, ಬಾಡಿ ಸೆಂಟರ್ ಒಳಗಡೆ ಇದ್ದ ಪಾರ್ಟಿಕಲ್ ಅಥವಾ ಆಟಮ್ ಅದು ಬಾಡಿ ಒಳಗಡೆ ಇರುತ್ತೆ, ಯಾವುದ್ರ ಜೊತೆನೂ ಶೇರ್ ಮಾಡ್ಕೊಳ್ಳೋದು ಹೋಗೋದಿಲ್ಲ, ಯಾವ ಯೂನಿಟ್ಸ್ ಎಲ್ಲ ಜೊತೆನೂ ಶೇರ್ ಮಾಡ್ಕೊಳ್ಳೋಂಗಿಲ್ಲ. ಸೊ 1 × 1 ಯಾವುದ್ರ ಜೊತೆನೂ ಶೇರ್ ಮಾಡ್ಕೊಳಂಗಿಲ್ಲ, ಇಟ್ ಈಸ್ ಓನ್ಲಿ 1. ಸೊ ಟೋಟಲ್ 1 + 1 ಕಾರ್ನರ್ಸ್, 8 ಕಾರ್ನರ್ಸ್, ಈಚ್ ಕಾರ್ನರ್ ಐಟಮ್ ಶೇರ್ಡ್ ಬಿಟ್ವೀನ್ 8 ಯೂನಿಟ್ಸ್ ಎಲ್ ದಟ್ ಈಸ್ 1 ಆಟಮ್. ದಿಸ್ 1 ಆಟಮ್ ಪ್ಲಸ್ 1 ಆಟಮ್, ಟೋಟಲ್ ನಂಬರ್ ಆಫ್ ಆಟಮ್ಸ್ ಎಷ್ಟಾಯಿತು, 2 ಆಟಮ್ಸ್. ಬಾಡಿ ಸೆಂಟರ್ಡ್ ಕ್ಯೂಬಿಕ್ ಒಳಗಡೆ ಎಷ್ಟು ಆಟಮ್ಸ್ ಪ್ರೆಸೆಂಟ್ ಅಂದಾಗಾಯಿತು, 2 ಆಟಮ್ಸ್ ಆರ್ ಪ್ರೆಸೆಂಟ್. ನೆಕ್ಸ್ಟ್ ಒನ್, ಫೇಸ್ ಸೆಂಟರ್ಡ್ ಕ್ಯೂಬಿಕ್ ಲ್ಯಾಟೈಸ್. ಸೊ ಫೇಸ್ ಸೆಂಟರ್ಡ್ ಕ್ಯೂಬಿಕ್ ಲ್ಯಾಟೈಸ್ ಕನ್ಸಿಸ್ಟಿಂಗ್ ಆಫ್ 8 ಆಟಮ್ಸ್ ಎಟ್ 8 ಕಾರ್ನರ್ಸ್ ಆ್ಯಂಡ್ 6 ಆಟಮ್ಸ್ ಆರ್ ಪ್ರೆಸೆಂಟ್ ಎಟ್ ದಿ ಸೆಂಟರ್ಸ್ ಆಫ್ 6 ಸ್ಪೇಸಸ್. ಹೌದಾ, ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ 8 ಆಟಮ್ಸ್ ಕಾರ್ನರ್ ಒಳಗಡೆ ಪ್ರೆಸೆಂಟ್ ಇದಾವೆ, ಆಮೇಲೆ 6 ಆಟಮ್ಸ್ ಎಲ್ಲಿರ್ತಾವೆ ಅಂತಂದರೆ ಸೆಂಟರ್ಸ್ ಆಫ್ ದಿ 6 ಫೇಸಸ್. ಹೌದಾ, ಈ ಯೂನಿಟ್ಸ್ ಅಲ್ಲಿ ತೋರ್ಡಾಗ ಇದಕ್ಕೆ ಎಷ್ಟಿದಾವೆ, 6 ಫೇಸಸ್ ಅದ. ಫೇಸಸ್ನ ಸೆಂಟರ್ ಒಳಗಡೆ ಏನಾಗಿರ್ತಾವೆ ಅಂದರೆ 6 ಆಟಮ್ಸ್ ಕೂಡ ಪ್ರೆಸೆಂಟ್ ಆಗಿದಾವೆ. ಹೌದಾ, 8 ಕಾರ್ನರ್ ಆಟಮ್ಸ್ ಆ್ಯಂಡ್ ಈಚ್ ಕಾರ್ನರ್ ಆಟಮ್ಸ್ ಶೇರ್ಡ್ ಬಿಟ್ವೀನ್ 8 ಯೂನಿಟ್ಸ್ ಅಲ್ಲಿ, ದಟ್ ಈಸ್ 8 × 1/8. ಆ್ಯಂಡ್ ನೆಕ್ಸ್ಟ್ ಒನ್ ಈಸ್, ಸೊ ಇಲ್ಲಿ ಎಷ್ಟು ಫೇಸ್ ಅದಾವೆ ಕ್ಯೂಬಿಗೆ, 6 ಫೇಸಸ್ ಅದಾವೆ. ಸೊ ಈಚ್ ಫೇಸ್ ಏನಾಗುತ್ತೆ ಅಂತಂದರೆ ಶೇರ್ಡ್ ಬಿಟ್ವೀನ್, ಈಚ್ ಫೇಸ್ ಆಟಮ್ ಶೇರ್ಡ್ ಬಿಟ್ವೀನ್ 2 ಯೂನಿಟ್ ಸೆಲ್. ಅದನ್ನ ಯಾವ ಥರ ಬರಿತೀವಿ, ಈಚ್ ಫೇಸ್ ಒಂದು ಫೇಸ್ 2 ಯೂನಿಟ್ ಸೆಲ್ ಜೊತೆ ಶೇರ್ ಆಯಿತು ಅಂದರೆ ಏನು ಬರಿತೀವಿ, 1/2 ಅಂತ ಬರಿತೀವಿ. ಹಾಗಾದರೆ ಟೋಟಲ್ ನಂಬರ್ ಆಫ್ ಸ್ಪೇಸಸ್ 6, ಸೊ ದೇರ್ಫೋರ್ ವಿ ರೈಟ್ ಇಟ್ ಆಸ್ 6 × 1/2, ದಟ್ ಈಸ್ ಈಕ್ವಲ್ಸ್ ಟು 3 ಆಟಮ್ಸ್. ಸೊ ಹಾಗಾದರೆ ಟೋಟಲ್ ನಂಬರ್ ಆಫ್ ಆಟಮ್ಸನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಟೋಟಲ್ ನಂಬರ್ ಆಫ್ ಆಟಮ್ಸ್ ಪರ್ ಯೂನಿಟ್ ಸೆಲ್ ಈಸ್ ಈಕ್ವಲ್ಸ್ ಟು 1 + 3, ದಟ್ ಈಸ್ 4 ಆಟಮ್ಸ್. ಹೌದಾ, ಈಗ ಈ ಥರ ಏನಾಗುತ್ತೆ ಅಂದರೆ ಫೇಸ್ ಸೆಂಟರ್ಡ್ ಕ್ಯೂಬಿಕ್ ಲೆಟೈಸ್ ಒಳಗಡೆ ಟೋಟಲ್ ಎಷ್ಟು ಆಟಮ್ಸ್ ಇದಾವೆ ಅಂದಂಗಾಯಿತು, 4 ಆಟಮ್ಸ್. ಓಕೆ, ದಿಸ್ ಈಸ್ ಅಬೌಟ್ ದ ಕ್ಯಾಲ್ಕುಲೇಷನ್ ಆಫ್ ನಂಬರ್ ಆಫ್ ಪಾರ್ಟಿಕಲ್ಸ್ ಇನ್ ಅ ಯೂನಿಟ್ ಸೆಲ್. ಅಂದರೆ 3 ವೇರಿಯಸ್ ಯೂನಿಟ್ ಸೆಲ್ ಕೊಟ್ಟಿದ್ರೆ ಅದರೊಳಗಡೆ ಸಿಂಪಲ್ ಕ್ಯೂಬಿಕ್ ಯೂನಿಟ್ ಸೆಲ್ ಒಳಗಡೆ 1 ಆಟಮ್ ಪ್ರೆಸೆಂಟ್ ಆಗುತ್ತೆ, ಸೆಕೆಂಡ್ ಬಾಡಿ ಸೆಂಟರ್ಡ್ ಕ್ಯೂಬಿಕ್ ಲೆಟೈಸ್ ಒಳಗಡೆ 2 ಆಟಮ್ಸ್ ಇದಾವೆ, ಫೇಸ್ ಸೆಂಟರ್ಡ್ ಕ್ಯೂಬಿಕ್ ಲೆಟೈಸ್ ಒಳಗಡೆ 4 ಆಟಮ್ಸ್ ಪ್ರೆಸೆಂಟ್ ಇದ್ದಾವೆ. ಓಕೆ, ಆ್ಯಂಡ್ ಐ ಆಮ್ ಗೋಯಿಂಗ್ ಟು ನೆಕ್ಸ್ಟ್ ಟಾಪಿಕ್, ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸ್. ಏನಿದು ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸ್, ಸಾಲಿಡ್ಸ್ ಬಗ್ಗೆ ಕಲಿಬೇಕಾದ್ರೆ ಸಾಲಿಡ್ದು ಪ್ರಾಪರ್ಟಿ ನೋಡಬೇಕಾದ್ರೆ ನೋಡಿದ್ವಿ, ಸಾಲಿಡ್ಸ್ ಆರ್ ಕ್ಲೋಸ್ಲಿ ಪ್ಯಾಕ್ಡ್ ಅಂತೇಳಿ ಹೇಳಿದ್ವಿ. ಏನಿದು ಕ್ಲೋಸ್ಲಿ ಪ್ಯಾಕ್ಡ್ ಮೀನ್ಸ್, ಕ್ಲೋಸ್ ಪ್ಯಾಕ್ ಅರೇಂಜ್ಮೆಂಟ್ ಮೀನ್ಸ್ ಮ್ಯಾಕ್ಸಿಮಮ್ ನಂಬರ್ ಆಫ್ ಪಾರ್ಟಿಕಲ್ಸ್ ಪ್ರೆಸೆಂಟ್ ಇನ್ ಮಿನಿಮಮ್ ಸ್ಪೇಸ್. ಆ ಥರ ಅರೇಂಜ್ಮೆಂಟ್ ಇತ್ತು ಅಂತಂದ್ರೆ ಅದಕ್ಕೇನಂತ ಕರಿತೀವಿ, ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸ್ ಅಂತೇಳಿ ಕರಿತಾ ಹೋಗ್ತೀವಿ. ಹೌದಾ, ಸೊ ಈ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸ್ ಏನು ಮಾಡ್ತವೆ ಅಂತಂದರೆ ಯಾವ ಥರ ಅರೇಂಜ್ಮೆಂಟ್ ಆಗಿರ್ತವೆ ಅದನ್ನು ನೋಡಬೇಕಾಗುತ್ತೆ. ಸೊ ದೇರ್ ಆರ್ ಮೇನ್ಲಿ 3 ಟೈಪ್ಸ್ ಆಫ್ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸ್ ಇಯರ್, ದಟ್ ಈಸ್ ಕ್ಲೋಸ್ ಪ್ಯಾಕಿಂಗ್ ಇನ್ 1 ಡೈಮೆನ್ಷನ್, ಕ್ಲೋಸ್ ಪ್ಯಾಕಿಂಗ್ ಇನ್ 2 ಡೈಮೆನ್ಷನ್ ಆ್ಯಂಡ್ ಕ್ಲೋಸ್ ಪ್ಯಾಕಿಂಗ್ ಇನ್ 3 ಡೈಮೆನ್ಷನ್. ಇನ್ ದಟ್ ಫಸ್ಟ್ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ವಿತ್ ಫಸ್ಟ್ ಟೈಪ್, ದಟ್ ಈಸ್ ಕ್ಲೋಸ್ ಪ್ಯಾಕಿಂಗ್ ಇನ್ 1 ಡೈಮೆನ್ಷನ್. ಒನ್ ಡೈಮೆನ್ಷನ್ ಇಟ್ ಮೀನ್ಸ್ ಇಲ್ಲಿ ನೋಡ್ರಿ,
ಇಲ್ಲಿ ಪಾರ್ಟಿಕಲ್ಸ್ ನೋಡಿರಿ ಇಲ್ಲಿ ಏನು ಕಾಣಿಸ್ತಾ ಅಂತಂದ್ರೆ, ಹಿಯರ್ ಇನ್ ದಿಸ್ ಅರೇಂಜ್ಮೆಂಟ್ ಈಚ್ ಸ್ಪಿಯರ್ ಈಸ್ ಇನ್ ಕಾಂಟ್ಯಾಕ್ಟ್ ವಿತ್ ಟೂ ಆಫ್ ಇಟ್ಸ್ ನೈಬರ್ಸ್. ದ ನಂಬರ್ ಆಫ್ ನಿಯರೆಸ್ಟ್ ನೈಬರ್ಸ್ ಆಫ್ ಅ ಪಾರ್ಟಿಕಲ್ ಈಸ್ ಕಾಲ್ಡ್ ಇಟ್ಸ್ ಕೋಆರ್ಡಿನೇಷನ್ ನಂಬರ್. ದಸ್ ಇನ್ ಒನ್ ಡೈಮೆನ್ಷನ್ ಕ್ಲೋಸ್ ಪ್ಯಾಕ್ಡ್ ಅರೇಂಜ್ಮೆಂಟ್ ದ ಕೋಆರ್ಡಿನೇಷನ್ ನಂಬರ್ ಈಸ್ ಟೂ. ಹೌದಾ? ಸೊ ಇದೇನು ಹೇಳುತ್ತೆ ಅಂತಂದರೆ, ಸೊ ಒನ್ ಡೈಮೆನ್ಷನ್ ಅಂತಂದರೆ ಸ್ಪಿಯರ್ಸ್ನ ಈ ಪಾರ್ಟಿಕಲ್ಸ್ ಏನು ಮಾಡಿದ್ದೇವೆ ನಾವು ಅಂತಂದರೆ, ಒಂದೇ ಲೈನ್ ಅಥವಾ ಒಂದೇ ಆಕ್ಸಿಸ್ ಆರ್ ಒಂದೇ ರೋ ಒಳಗಡೆ ಅರೇಂಜ್ಮೆಂಟ್ ಮಾಡಿದ್ದೀವಿ. ಹೌದಾ? ಹೌದಾ? ಈ ಥರ ಈ ಅರೇಂಜ್ಮೆಂಟ್ಗೆ ಏನಂತ ಕರಿತೀವಿ? ಒನ್ ಡೈಮೆನ್ಷನಲ್ ಅರೇಂಜ್ಮೆಂಟ್. ಹಿಯರ್ ಈಚ್ ಸ್ಪಿಯರ್ಸ್, ಇಲ್ಲಿ ಪ್ರತಿಯೊಂದು ಸ್ಪಿಯರ್ಸ್ ಏನು ರಿಪ್ರೆಸೆಂಟ್ ಮಾಡ್ತಾವೆ ಅಂತಂದರೆ, ಒಂದೊಂದು ಅಟಮ್ ಅಥವಾ ಒಂದು ಪಾರ್ಟಿಕಲ್ನ ರಿಪ್ರೆಸೆಂಟ್ ಮಾಡ್ತವೆ. ಹೌದಾ? ಈಚ್ ಸ್ಪಿಯರ್ ಈಸ್ ಇನ್ ಕಾಂಟ್ಯಾಕ್ಟ್ ವಿತ್ ಟೂ ಅದರ್ ನೇಬರ್ ಪಾರ್ಟಿಕಲ್ಸ್. ಇವೇನಾಗಿದೆ, ಪ್ರತಿಯೊಂದು ಪಾರ್ಟಿಕಲ್ ಎರಡು ನೇಬರಿಂಗ್ ಪಾರ್ಟಿಕಲ್ ಜೊತೆ ಟಚ್ ಆಗಿರ್ತವೆ. ಹೌದಾ? ಸೊ ಹೀಗಾಗಿ, ಸೊ ಒನ್ ಪಾರ್ಟಿಕಲ್ ಇಲ್ಲಿ ಏನಿದೆ, ಒಂದು ಪಾರ್ಟಿಕಲ್ ಎರಡು ನೇಬರೆಸ್ಟ್ ಪಾರ್ಟಿಕಲ್ ಜೊತೆ ಅಟ್ಯಾಚ್ ಆಗಿದ್ದಾವೆ. ಸೊ ಹೀಗಾಗಿ ಇದ್ರ ಕೋಆರ್ಡಿನೇಷನ್ ನಂಬರ್ನ ಟೂ ಅಂತ ಹೇಳ್ತೀವಿ. ಸೊ ಕೋಆರ್ಡಿನೇಷನ್ ನಂಬರ್ ಮೀನ್ಸ್ ನಂಬರ್ ಆಫ್ ನಿಯರೆಸ್ಟ್ ನೇಬರ್ಸ್ ಆಫ್ ಅ ಪಾರ್ಟಿಕಲ್ ಈಸ್ ಕಾಲ್ಡ್ ಇಟ್ಸ್ ಕೋಆರ್ಡಿನೇಷನ್ ನಂಬರ್. ಹೌದಾ? ಸೊ ಈ ಸ್ಪಿಯರ್ನ ತೊಗೊಂಡ್ರೆ ನೋಡಿ, ಈ ಕಡೆ ಎಷ್ಟಿದಾವೆ? ಒನ್, ಟೂ. ಹಾಗಾಗಿದ್ರೆ ಕೋಆರ್ಡಿನೇಷನ್ ನಂಬರ್ ಏನಾಗುತ್ತೆ? ಟೂ. ಸೊ ನೀವು ಇನ್ನೊಂದು ಥರ ಡೌಟ್ ಕೇಳ್ಬೋದು, ಯಾವ ಥರ ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಒಂದೇ ಒಂದಿದೆ ಸ್ಪಿಯರ್, ಹೀಗಾಗಿದ್ರೆ ಕೋಆರ್ಡಿನೇಷನ್ ನಂಬರ್ ಒಂದೇ ಆಗುತ್ತಲ್ಲ ಅಂತ ನಿಮ್ಗೆ ಡೌಟ್ ಬರುತ್ತೆ. ಹೌದಾ? ಸೊ ಒನ್ ಆಗುತ್ತೆ ಅಂತ ನೀವು ಅನ್ಕೋಬೋದು, ಬಟ್ ಅದು ಹಾಗಾಗೋದಿಲ್ಲ. ಯಾಕಪ್ಪ ಅಂತಂತಂದರೆ, ವಿ ಕ್ಯಾನ್ ರಿಪ್ರೆಸೆಂಟ್ ದಿಸ್ ಸೈಡ್ ಲೈಕ್ ನಾವು ಎಕ್ಸ್ಟ್ರಾ ಇನ್ನೊಂದು ಸ್ಪಿಯರ್ಸ್ ಇರ್ತವೆ. ಯಾಕಂತಂದರೆ, ವೈಲ್ ಸ್ಟಲಿಂಗ್ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸ್ ದೇರ್ ಆರ್ ನಂಬರ್ ಆಫ್ ಪಾರ್ಟಿಕಲ್ಸ್ ಶುಡ್ ಬಿ ಟೇಕನ್. ಇಲ್ಲಿ ನಂಬರ್ ಆಫ್ ಪಾರ್ಟಿಕಲ್ಸ್ ಶುಡ್ ಬಿ ಟೇಕನ್ ಆ್ಯಸ್ ಅ ಯುನ್ಫಿನಿಟಿ. ಇಲ್ಲಿ ನಾವು ಎಷ್ಟಾದರೂ ಏನು ಮಾಡ್ತೀವಿ ಅಂತಂದರೆ ಪಾರ್ಟಿಕಲ್ಸ್ನ ತೊಗೊಳ್ಬೋದು. ಹೀಗಾಗಿ ಒನ್ ಡೈಮೆನ್ಷನಲ್ ಅರೇಂಜ್ಮೆಂಟ್ ಒಳಗಡೆ ಕೋಆರ್ಡಿನೇಷನ್ ನಂಬರ್ ಏನಾಗಿರುತ್ತೆ ಅಂತಂದರೆ ಟೂ. ನೆಕ್ಸ್ಟ್, ಕ್ಲೋಸ್ ಪ್ಯಾಕಿಂಗ್ ಇನ್ ಟೂ ಡೈಮೆನ್ಷನಲ್. ಸೊ ಇಲ್ಲಿ ಏನು ಮಾಡ್ತೀವಿ ಅಂದರೆ, ಬೈ ಯೂಸಿಂಗ್ ಒನ್ ಡೈಮೆನ್ಷನಲ್ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸ್ ವಿ ಕ್ಯಾನ್ ಕನ್ಸ್ಟ್ರಕ್ಟ್ ಟೂ ಡೈಮೆನ್ಷನಲ್ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸ್. ಆ ಸ್ಟ್ರಕ್ಚರ್ಸನ್ನು ಯೂಸ್ ಮಾಡಿಕೊಂಡು ಟೂ ಡೈಮೆನ್ಷನಲ್ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸನ್ನು ಕನ್ಸ್ಟ್ರಕ್ಟ್ ಮಾಡ್ತಾ ಹೋಗ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಏನು ಮಾಡಿದ್ದೇವೆ ನಾವು, ಇಲ್ಲಿ ಒನ್ ಡೈಮೆನ್ಷನಲ್ ಸ್ಟ್ರಕ್ಚರ್ ಇದೆ ಇಲ್ಲಿ. ಹೌದಾ? ಅದರ ಮೇಲ್ಗಡೆ ಎಕ್ಸಾಕ್ಟ್ಲಿ ಏನು ಮಾಡ್ತೀವಿ, ಸೇಮ್ ಅನದರ್ ಒನ್ ಡೈಮೆನ್ಷನಲ್ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸ್ನ ಏನು ಮಾಡಿದ್ವಿ, ಅದರ ಮೇಲ್ಗಡೆ ಪ್ಲೇಸ್ ಮಾಡಿದ್ವಿ. ಈ ಥರ ಫಾರ್ಮೇಷನ್ ಮಾಡಿ ಏನು ಮಾಡ್ತೀವಿ ಅಂದರೆ, ಟೂ ಡೈಮೆನ್ಷನಲ್ ಸ್ಟ್ರಕ್ಚರ್ಸ್ನ ಫಾರ್ಮೇಷನ್ ಮಾಡ್ತಾ ಇದ್ದೀವಿ. ಓಕೆ? ಬೈ ಸ್ಟ್ಯಾಕಿಂಗ್ ದ ರೋಸ್ ಆಫ್ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸ್. ಅದರೊಳಗಡೆ ಕ್ಲೋಸ್ ಪ್ಯಾಕ್ಡ್ ಇನ್ ಟೂ ಡೈಮೆನ್ಷನ್ ಒಳಗಡೆ ಮತ್ತು ಎರಡು ಟೈಪ್ಸ್, ಸ್ಕ್ವೇರ್ ಕ್ಲೋಸ್ ಪ್ಯಾಕಿಂಗ್ ಆ್ಯಂಡ್ ನೆಕ್ಸ್ಟ್ ಒನ್ ಎಕ್ಸಾಗೋನಲ್ ಕ್ಲೋಸ್ ಪ್ಯಾಕಿಂಗ್ ಸ್ಟ್ರಕ್ಚರ್, ಎರಡು ಥರ ಬರ್ತದೆ. ಅದರೊಳಗೆ ಫಸ್ಟ್ ಒನ್ ಸ್ಕ್ವೇರ್ ಕ್ಲೋಸ್ ಪ್ಯಾಕಿಂಗ್. ಇನ್ ದಿಸ್ ಟೈಪ್ ಆಫ್ ಅರೇಂಜ್ಮೆಂಟ್ ಸೆಕೆಂಡ್ ರೋ ಮೇ ಬಿ ಪ್ಲೇಸ್ ಇನ್ ಕಾಂಟ್ಯಾಕ್ಟ್ ವಿತ್ ದ ಫಸ್ಟ್ ಲೇಯರ್. ಸೆಕೆಂಡ್ ರೋ ಮೇ ಬಿ ಪ್ಲೇಸ್ಡ್ ಇನ್ ಕಾಂಟ್ಯಾಕ್ಟ್ ವಿತ್ ದ ಫಸ್ಟ್ ರೋ ಸಚ್ ದ್ಯಾಟ್ ದ ಸ್ಪಿಯರ್ಸ್ ಆಫ್ ದ ರೋ ಆರ್ ಎಕ್ಸಾಕ್ಟ್ಲಿ ಅಬೋವ್ ದೋಸ್ ಆಫ್ ಫಸ್ಟ್ ರೋ. ಇಲ್ಲಿ ಸ್ಪಿಯರ್ಸ್ ಏನಿದಾವೆ ನೋಡಿ, ಫಸ್ಟ್ ಲೇಯರ್ದು ಎಕ್ಸಾಕ್ಟಾಗಿ ಅದರ ಮೇಲ್ಗಡೆನೇ ಇದಾವೆ. ಹೌದಾ? ಇಟ್ ಈಸ್ ಏನಾಗಿದೆ, ಆರಿಜೋಂಟಲಿ ಆ್ಯಂಡ್ ವರ್ಟಿಕಲ್ ಅಲೈನ್ಮೆಂಟ್ ಆಗಿದೆ. ಹೌದಾ? ಸೊ ನೆಕ್ಸ್ಟ್, ಇಲ್ಲಿ ಪ್ರತಿಯೊಂದು ಸ್ಪಿಯರ್ಸ್, ಈಚ್ ಸ್ಪಿಯರ್ಸ್ ಈಸ್ ಇನ್ ಕಾಂಟ್ಯಾಕ್ಟ್ ವಿತ್ ಫೋರ್ ಅದರ್ ನೇಬರಿಂಗ್ ಸ್ಪಿಯರ್ಸ್. ಒನ್, ಟೂ, ತ್ರೀ ಆ್ಯಂಡ್ ಫೋರ್ಸ್. ಆನ್ ಜಾಯ್ನಿಂಗ್ ದಿ ಸೆಂಟರ್ಸ್ ಆಫ್ ದೀಸ್ ಫೋರ್ ಸ್ಪಿಯರ್ಸ್ ವಿ ಗೆಟ್ ಒನ್ ಸ್ಟ್ರಕ್ಚರ್ ದಟ್ ಈಸ್ ಸ್ಕ್ವೇರ್. ದಟ್ ಸೊ ದಿಸ್ ಟೈಪ್ ಆಫ್ ಪ್ಯಾಕಿಂಗ್ ಅರೇಂಜ್ಮೆಂಟ್ ಈಸ್ ಕಾಲ್ಡ್ ಸ್ಕ್ವೇರ್ ಕ್ಲೋಸ್ ಪ್ಯಾಕಿಂಗ್ ಸ್ಟ್ರಕ್ಚರ್ಸ್. ಸೊ ಒಂದು ಐಟಮ್ ನಾಲ್ಕು ನೇಬರಿಂಗ್ ಐಟಮ್ ಜೊತೆ ಟಚ್ ಆಗಿದೆ ಅಂದರೆ ಇದ್ರ ಕೋಆರ್ಡಿನೇಷನ್ ನಂಬರ್ ಫೋರ್ ಇರುತ್ತೆ. ಆಮೇಲೆ ಇದು ಯಾವ ಟೈಪ್ ಅರೇಂಜ್ಮೆಂಟ್ ಆಗಿದೆ ಅಂತಂದರೆ, ಫಸ್ಟ್ ರೋ ನೋಡಿ, ಅದಕ್ಕೆ ನಾವು ಏನಂತ ಕರಿತೀವಿ, ಎ ಅಂತ ಕರಿತೀವಿ. ಸೊ ಸೆಕೆಂಡ್ ರೋ ಕೂಡ ಎಕ್ಸಾಕ್ಟ್ಲಿ ಸೇಮ್ ಆ್ಯಸ್ ಫಸ್ಟ್ ರೋ. ಥರ್ಡ್ ರೋ ನೋಡಿ, ಥರ್ಡ್ ರೋ ಅರೇಂಜ್ಮೆಂಟ್ ಯಾವ ಥರ ಇದೆ, ಎಕ್ಸಾಕ್ಟ್ಲಿ ಸೇಮ್ ಆ್ಯಸ್ ಫಸ್ಟ್ ಆ್ಯಂಡ್ ಸೆಕೆಂಡ್ ರೋ.
So this type of arrangement is called AAA type arrangement. Okay. Next one is hexagonal close packing. Here the second row may be placed above the first row in a staggered manner such that its spheres fit in the depression of the first row. ಇಲ್ಲಿ ಏನಾಗಿದೆ ಅಂತಂದರೆ ಫಸ್ಟ್ ಏನು ಮಾಡಿದ್ದಾರೆ ಒನ್ ಡೈಮೆನ್ಷನಲ್ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸನ್ನು ಡ್ರಾ ಮಾಡಿಬಿಟ್ಟು ಅದರ ಮೇಲುಗಡೆ ಏನು ಗ್ಯಾಪ್ ಇರುತ್ತದಲ್ಲ ಡಿಪ್ರೆಷನ್ ಪಾಯಿಂಟ್ ಸೆಕೆಂಡ್ ಲೇಯರ್ ಸ್ಪಿಯರ್ಸ್ ಆರ್ ಪ್ಲೇಸ್ಡ್ ಓವರ್ ದ ಡಿಪ್ರೆಷನ್ ಪಾಯಿಂಟ್ಸ್ ಇಲ್ಲಿ ಗ್ಯಾಪ್ಸ್ ಮೇಲುಗಡೆ ಸೆಕೆಂಡ್ ಲೇಯರ್ನ ಏನು ಮಾಡಿದವು ಪ್ಲೇಸ್ ಮಾಡಿದ್ದಾರೆ ಹೌದಾರೆ ಈ ಥರ ಪ್ಯಾಕಿಂಗಿಗೆ ಏನಂತ ಕರಿತೀವಿ ಅಂದರೆ ಹೆಕ್ಸಾಗೋನಲ್ ಕ್ಲೋಸ್ ಪ್ಯಾಕಿಂಗ್ ಸ್ಟ್ರಕ್ಚರ್ಸ್ ಹೌದಾ ಸೊ ಇಯರ್ ಈಚ್ ಒನ್ ಸ್ಪಿಯರ್ ಈಸ್ ಇನ್ ಕಾಂಟ್ಯಾಕ್ಟ್ ವಿತ್ ಸಿಕ್ಸ್ ಅದರ್ ನೇಬರಿಂಗ್ ಸ್ಪಿಯರ್ಸ್ ಒನ್ ಟೂ ತ್ರೀ ಫೋರ್ ಫೈವ್ ಆ್ಯಂಡ್ ಸಿಕ್ಸ್ ಆನ್ ಜಾಯ್ನಿಂಗ್ ದಿ ಸೆಂಟರ್ಸ್ ಆಫ್ ದಿ ಸಿಕ್ಸ್ ಸ್ಪಿಯರ್ಸ್ ವಿ ಗೆಟ್ ಹೆಕ್ಸಾಗೋನಲ್ structures and this type of arrangement or this type of packing is called hexagonal close packing structures amale one spheres enagide six spheres jothe contact ide igagi its coordination number it will be 6 and type of arrangement nodi ill type of arrangement nodidaga first row and third row or vertical aagi alignment ada first row ಆ್ಯಂಡ್ ಥರ್ಡ್ ರೋ ಸೇಮ್ ಇದೆ ಹೌದಾ ಫಸ್ಟ್ ರೋ ಆ್ಯಂಡ್ ಥರ್ಡ್ ರೋ ಸೇಮ್ ಇದೆ ಯಾಕಂದರೆ ಎಕ್ಸಾಕ್ಟ್ಲಿ ಈ ಸ್ಪಿಯರ್ ಮೇಲುಗಡೆ ಇನ್ನೊಂದು ಸ್ಪಿಯರ್ ಪ್ಲೇಸ್ ಆಗಿದೆ ಹೌದಾ ಸೊ ಹೀಗಾಗಿ ಇದಕ್ಕೆ ನೇಮಿಂಗ್ ಏನು ಕೊಡ್ತೀವಿ ಈ ರೋಗೆ ಎ ಅಂತ ಕೊಡ್ತೇನೆ ಈ ರೋ ಕೂಡ ಎ ಅಂತ ಕೊಡ್ತೇನೆ ಯಾಕಂದರೆ ಫಸ್ಟ್ ಆ್ಯಂಡ್ ಥರ್ಡ್ ರೋಸ್ ಆರ್ ಸೇಮ್ ನೆಕ್ಸ್ಟ್ ಸೆಕೆಂಡ್ ಆ್ಯಂಡ್ ಫೋರ್ತ್ ರೋಸ್ ಆರ್ ಎಕ್ಸಾಕ್ಟ್ಲಿ ವರ್ಟಿಕಲಿ ಅಲೈನ್ಡ್ ನೋಡಿಲ್ಲಿ ಯಾಕಂದರೆ ಸ್ಪಿಯರ್ಸ್ ಆಫ್ ದಿ ಸೆಕೆಂಡ್ ಲೇಯರ್ ಆ್ಯಂಡ್ ಫೋರ್ತ್ ಲೇಯರ್ಸ್ ಅಲೈನ್ಮೆಂಟ್ ಯಾವ ಥರ ಇರ್ತದೆ ಅಂದರೆ ಎಕ್ಸಾಕ್ಟ್ಲಿ ಏನಿರ್ತದೆ ವರ್ಟಿಕಲ್ ಅಲೈನ್ಮೆಂಟ್ ಇರುತ್ತೆ ಹೀಗಾಗಿ ಇವಕ್ಕೆ ನೇಮಿಂಗ್ ಏನು ಕೊಡ್ತಾ ಹೋಗ್ತೀನಿ ಬಿ ಆ್ಯಂಡ್ ಬಿ ಸೊ ಇದು ಅರೇಂಜ್ಮೆಂಟ್ ಯಾವ ಥರ ಇರ್ತದೆ ಸ್ಪಿಯರ್ಸ್ ಎ ಬಿ ಟೈಪ್ ಸೊ ಸಿ ಇ ಟಿ ಒಳಗಡೆ ನಿಮ್ಮ ಕ್ವಶನ್ ಯಾವ ಥರ ಬರ್ತಾವೆ ಅಂತಂದರೆ ಎಕ್ಸಾಗೋನಲ್ ಕ್ಲೋಸ್ ಪ್ಯಾಕಿಂಗ್ ಒಳಗಡೆ ಟೈಪ್ಸ್ ಆಫ್ ಅರೇಂಜ್ಮೆಂಟ್ ಪಾರ್ಟಿಕಲ್ಸ್ ಅರೇಂಜ್ಮೆಂಟ್ ಯಾವ ಥರ ಇರುತ್ತೆ ಎ ಬಿ ಟೈಪ್ ಎ ಬಿ ಟೈಪ್ ಎ ಎ ಟೈಪ್ ಅಂತ ಈ ಥರ ಎಲ್ಲಾನಂತಾಗುತ್ತೆ ಅಂದರೆ ಕ್ವಶನ್ಸ್ ಬರ್ತವೆ ಓಕೆ ಸೊ ಅವಾಗ ಕರೆಕ್ಟ್ ಆನ್ಸರ್ ಏನಪ್ಪ ಅಂತಂದರೆ ಎ ಬಿ ಟೈಪ್ ಆಮೇಲೆ ಕೋಆರ್ಡಿನೇಷನ್ ನಂಬರ್ 6 ನೆನ್ಪಿಟ್ಕೊಂಬಿಡು ಆ್ಯಂಡ್ ನೆಕ್ಸ್ಟ್ ಕ್ಲೋಸ್ ಪ್ಯಾಕಿಂಗ್ ಇನ್ 3 ಡೈಮೆನ್ಷನ್ ಕ್ಲೋಸ್ ಪ್ಯಾಕ್ಡ್ ಇನ್ 1 ಡೈಮೆನ್ಷನ್ ನೋಡಿದ್ವಿ 1 ಡೈಮೆನ್ಷನನ್ನು ಯೂಸ್ ಮಾಡಿಕೊಂಡು 2 ಡೈಮೆನ್ಷನಲ್ಲ ಕನ್ಸ್ಟ್ರಕ್ಟ್ ಮಾಡಿದ್ವಿ ಹೌದಾ ಈಗ ನೆಕ್ಸ್ಟ್ 2 ಡೈಮೆನ್ಷನಲ್ಲ ಯೂಸ್ ಮಾಡಿಕೊಂಡು 3 ಡೈಮೆನ್ಷನಲ್ ಸ್ಟ್ರಕ್ಚರ್ಸ್ನ ಕನ್ಸ್ಟ್ರಕ್ಟ್ ಮಾಡೋಣ ಯಾವ ಥರ ಅಂತ ನೋಡೋಣ ಕ್ಲೋಸ್ ಪ್ಯಾಕಿಂಗ್ ಇನ್ 3 ಡೈಮೆನ್ಷನ್ 3 ಡೈಮೆನ್ಷನಲ್ ಕ್ಲೋಸ್ ಪ್ಯಾಕಿಂಗ್ ಫ್ರಾಮ್ 2 ಡೈಮೆನ್ಷನಲ್ ಕ್ಲೋಸ್ ಪ್ಯಾಕ್ಡ್ ಲೇಯರ್ಸ್ ಇಲ್ಲಿ ಏನು ಮಾಡ್ತೀವಿ ಅಂತಂದರೆ 2 ಡೈಮೆನ್ಷನಲ್ ಕರೆಕ್ಟಾಗಿ ನೋಡ್ಕೊಡಿ 2 ಡೈಮೆನ್ಷನಲ್ ಸ್ಕ್ವೇರ್ ಕ್ಲೋಸ್ಡ್ ಪ್ಯಾಕ್ಡ್ ಸ್ಟ್ರಕ್ಚರ್ಸ್ನ ಯೂಸ್ ಮಾಡಿಕೊಂಡು ಏನು ಮಾಡ್ತೀವಿ ಅಂತಂದರೆ 3 ಡೈಮೆನ್ಷನಲ್ ಸ್ಟ್ರಕ್ಚರ್ಸನ್ನು ಕನ್ಸ್ಟ್ರಕ್ಟ್ ಮಾಡ್ತೀವಿ ಇಯರ್ ಸೆಕೆಂಡ್ ಲೇಯರ್ ಈಸ್ ಪ್ಲೇಸ್ಡ್ ಓವರ್ ದ ಫಸ್ಟ್ ಲೇಯರ್ ಆಫ್ ಸಚ್ ದಟ್ ದ ಸ್ಪಿಯರ್ಸ್ ಆಫ್ ದ ಅಪ್ಪರ್ ಲೇಯರ್ ಆರ್ ಎಕ್ಸಾಕ್ಟ್ಲಿ ಅಬೌವ್ ದೋಸ್ ಆಫ್ ಅ ಫಸ್ಟ್ ಲೇಯರ್ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ 2 ಡೈಮೆನ್ಷನಲ್ ಕ್ಲೋಸ್ ಪ್ಯಾಕಿಂಗ್ 2 ಡೈಮೆನ್ಷನಲ್ ಕ್ಲೋಸ್ ಪ್ಯಾಕಿಂಗ್ ಒಳಗಡೆ ಸ್ಕ್ವೇರ್ ಕ್ಲೋಸ್ ಪ್ಯಾಕಿಂಗ್ ಒಳಗಡೆ ಹಾರಿಜಾಂಟಲ್ ಆ್ಯಂಡ್ ವರ್ಟಿಕಲ್ ಅಲೈನ್ಮೆಂಟ್ ಸೇಮ್ ಇರುತ್ತೆ ಸೊ ಹೀಗಾಗಿ ಒಂದರ ಮೇಲುಗಡೆ ಮತ್ತೊಂದು ಮತ್ತೊಂದ್ರ ಮೇಲುಗಡೆ ಇನ್ನೊಂದು ಅದರ ಮೇಲುಗಡೆ ಏನು ಮಾಡ್ತೇವೆ ಈ ಥರ ಏನು ಮಾಡ್ತಾ ಈಗ ಹೋಗ್ತಾ ಅಂತಂದರೆ 2 ಡೈಮೆನ್ಷನಲ್ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸ್ನ ಒಂದರ ಮೇಲೆ ಒಂದು ಅರೇಂಜ್ಮೆಂಟ್ ಮಾಡಿದ್ರೆ ನಮಗೇನು ಸಿಗುತ್ತೆ ಅಂತಂದರೆ 3 ಡೈಮೆನ್ಷನಲ್ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಸ್ ಸಿಗುತ್ತೆ ಸೊ ಇಲ್ಲಿ ಹಾರಿಜಾಂಟಲ್
वर्टिकल अलाइनमेंट सेम इरुद्रिंदा टाइप आफ् अरेंजमेंट यहाँ ता इतने एक्स आक्सिस सेम स्पीयर्स वाई आक्सिस एंड जेड आक्सिस कूड़ा स्पीयर्स सेम सो हीगागि टाइप आफ् अरेंजमेंट यहाँ ता इतने ए ए ए टाइप सो ई टॉपिक अंडरस्टैंड आगे डायग्राम नोड़ी अदर जो निम्न स्वल्प इमेजिनेशन पवर कूड़ा बेकाता होते सो इमेजिनेशन पवर चेनागित्तु सो इत क्विक ग्रास्पिंग आगते ओके हियर कोऑर्डिनेशन नंबर सिक्स सो इल्ली पिक्चोरियल तोर्सक आगोदिल्ल बट इट्स कोऑर्डिनेशन नंबर सिक्स याकंद्रे ओंदु स्पीयर सिक्स नेबरिंग स्पीयर्स जो कॉन्टैक्ट अथवा टच आगिरुत्ते हीगागि अदर कोऑर्डिनेशन नंबर सिक्स इरुत्ते एंड नेक्स्ट थ्री डायमेंशनल क्लोज पैकिंग फ्रॉम टू डायमेंशनल एक्सागोनल क्लोज पैक्ड लेयर्स एक्सागोनल क्लोज पैक्ड लेयर्स यूज माड्कोंड्रे थ्री डायमेंशनल कंस्ट्रक्ट माड्ता होगुत्ते अदर ओळगडे फर्स्ट वन प्लेसिंग सेकेंड लेयर ओवर फर्स्ट लेयर इल्लेनागिदे अंतंद्रे टू डायमेंशनल एक्सागोनल क्लोज पैक्ड स्ट्रक्चर्स आ लेयर्स तगोंडिवि होदा इल्लि डिम सर्कल्स कानिसुत्ते दट इस फस्ट लेयर आमेले इल्लि रब रेड कलर दट इस सेकेंड लेयर फस्ट टू डायमेंशनल एक्सागोनल क्लोज पैक्ड लेयर्स आर् कवर्ड बै सेमिलर टाइप आफ् लेयर्स होदा एल्ली सिमिलर टाइप आफ् लेयर्स एल्ली अदर मेल प्लेस अंतर्रे एक्साक्टली डिप्रेशन आफ् द फर्स्ट लेयर फर्स्ट लेयरन तग प्रदेश अथवा फर्स्ट लेयरन गैपन सेकेंड लेयरन प्लेस नमगेन थ्री डायमेंशनल क्लोज पैक्ड स्ट्रक्चर्स आमेल ओ टी अंत बरदार ओ टी अंतर ऑक्टाहेड्रल वॉइड टी अंतर टेट्राहेड्रल वॉइड वॉइड मीन्स it is a empty space or vacant space present between the spheres ill spheres nadave enagide empty space idalla adakke enanta karithivi antadre voids okay voids olagade two types octahedral void and tetrahedral void tetrahedral voids are surrounded by the four spheres present at the corner of tetrahedron oda illa structure ide स्ट्रक्चर नोड़ी ग्री ब्लू कलर फर्स्ट लेयर रेड कलर सेकेंड लेयर होता सो इन फर्स्ट लेयर सेकेंड लेयर इज प्लेस्ड इन द डिप्रेशन पॉइंट आफ् द फर्स्ट लेयर अरे फर्स्ट लेयर गैपन सेकेंड लेयर प्लेस सेकेंड लेयर प्लेस ऐन ईर वाइड फॉर्मेशन आगते सो सेंटर्स आफ् दि दीज फोर लेयर्स जॉइन सेंटर्स आफ् दीज फोर लेयर्स जॉइन नमगेन स्ट्रक्चर्स टेट्राहेड्रॉन होता एंड नेक्स्ट वन इज ऑक्टाहेड्रल वॉइड ऑक्टाहेड्रल वॉइड इज सराउंडेड बाय द सिक्स स्पीयर्स लोकेटेड ऑन ए ऑक्टाहेड्रल होल इन लेयर आल्सो सेम इल्ली कूड़ा एरड लेयर ब्लू कलर फर्स्ट लेयर रेड कलर सेकेंड लेयर ओके सो ऑन जॉइनिंग दीज सेंटर्स ऑफ दि सिक्स स्पीयर्स वी गेटिंग वन स्ट्रक्चर दट इस ऑक्टाहेड्रॉन आमेल स्पीयर्स नडुवे एन गैप फॉर्मेशन आगे एरो मार्क तोर्सिद्रे आ गैप करते ऑक्टाहेड्रल वॉइड और ऑक्टाहेड्रल होल अंत करते ओके सो इत यहाँ ज्योमेट्री फॉर्मेशन ऑक्टाहेड्रॉन एंड नेक्स्ट वन इज प्लेसिंग थर्ड लेयर ओवर सेकेंड लेयर कवरिंग सो स्वल्प इमेजिन टेट्राहेड्रल वॉइड्स ऑफ द सेकेंड लेयर मे बी कवर्ड बाय द स्पीयर्स ऑफ द थर्ड लेयर होता टेट्राहेड्रल वॉइड्स ऑफ द सेकेंड लेयर कवर्ड बाय द spheres of the third layer and they will forms this type of packing will leads to form hexagonal close packed
structures, that is shortcut agi 3D HCP and the baradidare. Amele types of arrangement in the AB, AB type and coordination number will be 12. And next one is covering octahedral voids. Here the third layer may be placed above the second layer in a manner such that its spheres cover the octahedral voids and structure will be cubic close packed or FCC. The type of arrangement will be ABC, ABC type and coordination number will be 12. So, idana self imagine madkolak sab difficult anusutte, but ee points anna nenpittukondre saaku. Okay, illi next adaru diagrams idu 3 dimensional hexagonal packing, amele 3 dimensional cubic close packing structures kuda illi idavu. Okay, so idana diagram nenpittukolak self kashta anustu antandre neevu idna AO points anna kuda nenpittukondi, coordination number amele type of arrangement. Hoda ओके इवत्तिन क्लास ओळगडे नोड़ी नंबर आफ् कैलकुलेशन आफ् नंबर आफ् अटम्स प्रेजेंट इन अ यूनिट सेल दट सिंपल क्यूबिक फेस सेंटर्ड एंड बॉडी सेंटर्ड क्यूबिक आमेले क्लोज पैक्ड स्ट्रक्चर्स इन वन डायमेंशनल टू डायमेंशनल एंड थ्री डायमेंशनल ओके क्लास ओळगडे नोड़ी.